ಇವತ್ತು ನಿಮಗೆ ಸ್ನೋಫಾಲ್ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಇವತ್ತು ನಮ್ಮ ಪ್ಲೇಸಲ್ಲಿ ಸ್ನೋ ಆಗಿದೆ. ಸೊ ಇದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನಾನು ಈ ವಿಡಿಯೋಸ್ನ ನ್ಯೂ ಜೆರ್ಸಿಯಿಂದ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ನಮ್ಮನೆ ಬಾಲ್ಕನಿಯಿಂದ ಹೇಗೆ ವ್ಯೂ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸೊ ಹೋಗಿ ನೋಡ್ಕೊಬನ್ನಿ. ಚೆನ್ನಾಗಿ ಒಳಗಡೆನೆ ಹೀಗೆ ಅನ್ಸುತ್ತೆ ಅಂದರೆ ಹೊರಗಡೆ ಹೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ನಿಮ್ಮನ್ನ ನಾನು ನಮ್ಮನೆ ಹತ್ರ ಒಂದು ಚಿಕ್ಕದ ಒಂದು ಪಾರ್ಕ್ ಇದೆ, ವ್ಯಾನೆಸ್ ಪಾರ್ಕ್ ಅಂತ. ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲೊಂದು ವಿಶೇಷತೆ ಇದೆ. ಅದೇನು ವಿಶೇಷತೆ ಇದೆ ಅಂತ ನಾನು ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಓಕೆ, ನೀವು ಹೋಗೋಣ. ನೀವು ನೋಡಬಹುದು ಮನೆ ಮುಂದೆ ಕೂಡ ಸ್ನೋಫಾಲ್ ಆಗಿದೆ. ಇದನ್ನು ಕಮ್ಯುನಿಟಿಯವರೇ ಬಂದು ಕ್ಲೀನ್ ಮಾಡಿ ಕೊಡ್ತಾರೆ ನಮಗೆ. ಈವನ್ ವಾಕ್ ಬೇ ಕೂಡ ಅಷ್ಟೇ, ಅವರೇ ಬಂದು ಕ್ಲೀನ್ ಮಾಡಿ ಹೋಗ್ತಾರೆ. ನಾವಿವಾಗ ಪಾರ್ಕ್ ಹೋಗ್ಬೇಕಂದ್ರೆ ಕಾರಲ್ಲೇ ಹೋಗಬೇಕು. ಕಾರ್ ಕಂಪ್ಲೀಟಾಗಿ ಸ್ನೋಯಿಂದ ಮುಚ್ಚೋಗಿದೆ. ಸೊ ನಾವು ಫಸ್ಟ್ ಅದನ್ನು ಕಾರ್ನ ಕ್ಲೀನ್ ಮಾಡಬೇಕಾಗಿದೆ. ಸೊ ಬನ್ನಿ, ಮೊದಲಿಗೆ ಕಾರ್ನ ಕ್ಲೀನ್ ಮಾಡ್ಕೊಳ್ಳೋಣ. ಕಾರ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ನೀವು ನೋಡಬಹುದು. ಆ್ಯಕ್ಚುಲಿ ತುಂಬ ಚಳಿ ಕೂಡ ಇದೆ. ಇಟ್ಸ್ -5 -6 ಡಿಗ್ರೀಸ್ ಇದೆ. ತುಂಬ ಚಳಿ ಇದೆ. ನಾವಿಲ್ಲಿ ಇಮಿಡಿಯೇಟ್ ಕಾರ್ ಕ್ಲೀನ್ ಮಾಡ್ತಾ ಇರೋದ್ರಿಂದ, ಅಂದರೆ ಸ್ನೋಫಾಲ್ ಸ್ಟಾಪ್ ಆದ ತಕ್ಷಣವೇ ನಾವು ಕಾರ್ ಕ್ಲೀನ್ ಮಾಡ್ತಾ ಇರೋದ್ರಿಂದ ನಮ್ಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಈಸಿಯಾಗಿ ನಾವು ಕಾರ್ನ ಕ್ಲೀನ್ ಮಾಡಬಹುದು. ಬಟ್ ನೀವು ಅದೇ ಒಂದು ದಿನ ಅಥವಾ 2 ದಿನ ಬಿಟ್ಟು ನೀವು ಕ್ಲೀನ್ ಮಾಡಲಿಕ್ಕೆ ಹೋದರೆ ಅದು ಸ್ವಲ್ಪ ಹಾರ್ಡ್ ಆಗಿರುತ್ತೆ, ಸ್ಟಕ್ ಆಗಿಬಿಡುತ್ತೆ. ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಅನಿಸುತ್ತೆ. ಬಟ್ ನಾವು ಇಮಿಡಿಯೇಟ್ ಮಾಡೋದ್ರಿಂದ ನಮಗೇನು ಅಷ್ಟೊಂದು ತೊಂದರೆ ಅನಿಸಲ್ಲ. ಇವಾಗ ಕಾರ್ ಕ್ಲೀನ್ ಆಗಿದೆ, ನೀವು ನೋಡಬಹುದು. ತುಂಬ ಟೈಮ್ ತೊಗೊಂಡಿಲ್ಲ, ಮ್ಯಾಕ್ಸಿಮಮ್ 5-10 ಮಿನಿಟ್ಸಲ್ಲಿ ಮಾಡಿದ್ದೀವಿ. ಸೊ ಫೈನಲಿ ಕಾರ್ ರೆಡಿಯಾಗಿದೆ. ಸೊ ಇವಾಗ ಹೊರಡಬೇಕು. ಸೊ ಲೆಟ್ಸ್ ಮೂವ್. ತುಂಬ ವರ್ಷಗಳ ನಂತರ ನ್ಯೂ ಜೆರ್ಸಿಯಲ್ಲಿ ಈ ರೀತಿ ಸ್ನೋಫಾಲ್ ಆಗಿರೋದು, ಅಂದರೆ ಹೆವಿ ಸ್ನೋಫಾಲ್. ಮುಂಚೆ ಕೂಡ ಆಗಿದೆ, ಬಟ್ ತುಂಬಾ ಲೈಟಾಗಿ ಆಗ್ತಾ ಇತ್ತಂತೆ. ಬಟ್ ಈ ವರ್ಷವೇ ತುಂಬ ಸ್ನೋಫಾಲ್ ಆಗಿದೆ. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನನಗೂ ಕೂಡ ಇದು ನನ್ನ ಫಸ್ಟ್ ಸ್ನೋಫಾಲ್ ಎಕ್ಸ್ಪೀರಿಯನ್ಸ್. ಐ ಆಮ್ ಆಲ್ಸೋ ಫೀಲಿಂಗ್ ವೆರಿ ಹ್ಯಾಪಿ. ಸೊ ಲೆಟ್ಸ್ ಎಂಜಾಯ್ ಟುಗೆದರ್. ನೀವು ನೋಡ್ತಾ ಇರಬಹುದು ರೋಡೆಲ್ಲ ಎಷ್ಟು ಕ್ಲಿಯರ್ ಇದೆ ಅಂತ ಹೇಳಿ. ಅಂದರೆ ಸ್ನೋಫಾಲ್ ಆದರೂ ಕೂಡ ಎಷ್ಟು ಕ್ಲಿಯರ್ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಇದು ಹೇಗೆ ಅಂತ ಅಂದರೆ, ಹೌದು, ನಮಗೆ ಸ್ನೋ ಸ್ಟಾರ್ಮ್ ಅಂದರೆ ಸ್ನೋಫಾಲ್ ಆಗೋದಕ್ಕಿಂತ ಮುಂಚೆನೇ ಸ್ನೋ ಸ್ಟಾರ್ಮ್ದು ಅಲರ್ಟ್ ಬಂದಿರುತ್ತೆ 24 ಅವರ್ಸ್ ಮುಂಚೆ. ಸೊ ಅದ್ರ ಬೇಸಿಸ್ ಮೇಲೆ ಇಲ್ಲಿ ಎಲ್ಲ ಪ್ರಿಕಾಷನ್ಸ್ನ ತೊಗೊಂಡಿರ್ತಾರೆ. ಅಂದರೆ ಮೇನ್ ರೋಡಿಗೆ ಕೆಲವೊಂದು ಕೆಮಿಕಲ್ಸ್ನ ಹಾಕಿರ್ತಾರೆ. ಕೆಮಿಕಲ್ಸ್ ಲೈಕ್ ಸೋಡಿಯಂ ಕ್ಲೋರೈಡ್, ಮ್ಯಾಗ್ನೀಷಿಯಂ ಕ್ಲೋರೈಡ್ ಆ್ಯಂಡ್ ಕ್ಯಾಲ್ಶಿಯಂ ಕ್ಲೋರೈಡ್, ಆ ಥರದ ಕೆಮಿಕಲ್ಸ್ನ ರೋಡ್ ಮೇಲೆ ಹಾಕಿರ್ತಾರೆ. ಸೊ ಅದು ಸ್ನೋನ ಪ್ರಿವೆಂಟ್ ಮಾಡುತ್ತೆ, ಅಂದರೆ ಸ್ನೋನ ರಿಮೂವ್ ಮಾಡುತ್ತೆ. ಹಾಗಾಗಿ ಎಲ್ಲ ರೋಡ್ಗಳು ಕ್ಲಿಯರ್ ಆಗಿರುತ್ತೆ. ಯಾವುದೇ ಟ್ರಾನ್ಸ್ಪೋರ್ಟೇಷನ್ಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದು ಮಾಡಿರ್ತಾರೆ. ಓಕೆ, ಇದು ನೋಡಿ, ಇದು ಒಂದು ಹಾಲಿನ ಸಮುದ್ರ ಥರನೇ ಕಾಣಿಸ್ತಾ ಇದೆ ನನಗಂತೂ. ತುಂಬಾ ಖುಷಿ ಆಯಿತು ಇದನ್ನು ನೋಡಿ.
ನಾವಿವಾಗ ವ್ಯಾನೆಸ್ಟ್ ಪಾರ್ಕ್ ರೀಚ್ ಆಗಿದ್ದೀವಿ. ಇದೊಂದು ಪಿಕ್ನಿಕ್ ಸ್ಪಾಟ್ ಅಂತಲೇ ಹೇಳ್ಬೋದು. ನಾವು ಮುಂಚೆ ಇಲ್ಲಿ ತುಂಬ ಸಲ ಬಂದು ಕೂಡ ಹೋಗಿದ್ದೀವಿ. ಇಲ್ಲಿ ಪ್ಲೇ ಗ್ರೌಂಡ್ ಇದೆ ಮಕ್ಕಳಿಗೆ ಆಟ ಆಡಲಿಕ್ಕೆ, ಮತ್ತು ಫುಡ್ ಗ್ರಿಲ್ಸ್ ಇದೆ ಗ್ರಿಲ್ ಮಾಡಲಿಕ್ಕೆ, ಆ್ಯಂಡ್ ಬೋಟ್ ಲಾಂಚ್ ಕೂಡ ಇಲ್ಲಿ ಇದೆ, ಟೇಬಲ್ಸ್ ಇದೆ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್. ಸೊ ನಾನು ನಿಮ್ಗೆ ಆಲ್ರೆಡಿ ಮುಂಚೆನೇ ಹೇಳಿದ್ದೆ ಇಲ್ಲಿ ಒಂದು ವಿಶೇಷತೆ ಕೂಡ ಇದೆ ಅಂತ. ಸೊ ಅದು ಏನು ವಿಶೇಷತೆ ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಹೀಗೆ ನಾವು ಮುಂದೆ ಹೋದರೆ ನಮಗೊಂದು ಲೇಕ್ ಇದೆ. ಇಲ್ಲಿ ಮುಂಚೆ ಫಿಶಿಂಗ್ ಕೂಡ ಮಾಡ್ತಾಯಿದ್ರು. ಸೊ ನೀವು ಈ ಲೇಕ್ನ ನೋಡಬಹುದು ಇವಾಗ. ಸೊ ಎಸ್, ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಎಸ್, ಈ ಲೇಕ್ ಇವಾಗ ಕಂಪ್ಲೀಟ್ ಫ್ರೀಸ್ ಆಗಿ ಹೋಗಿದೆ. ಇಟ್ಸ್ ಎ ಫ್ರೋಝನ್ ಲೇಕ್. ಇದಿವಾಗ ಫ್ರೋಝನ್ ಲೇಕ್ ಆಗಿ ಕನ್ವರ್ಟ್ ಆಗೋಗಿದೆ ಜಸ್ಟ್ ಬಿಕಾಸ್ ಆಫ್ ವಿಂಟರ್ ಮತ್ತು ಸ್ನೋಫಾಲ್ ಕೂಡ ಆಗಿರೋದ್ರಿಂದ, ಟೆಂಪರೇಚರ್ ತುಂಬಾ ಕಡಿಮೆ ಇರೋದ್ರಿಂದ ಇದು ಕಂಪ್ಲೀಟ್ ಫ್ರೀಸ್ ಆಗಿ ಫ್ರೋಝನ್ ಲೇಕ್ ಆಗಿದೆ. ತುಂಬಾ ದೊಡ್ಡ ಲೇಕ್ ಇದು. ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಬೋಟಲ್ಲಿ ಫಿಶಿಂಗ್ ಕೂಡ ಮಾಡ್ತಾಯಿದ್ರು. ಸೊ ಇವಾಗ ಇಲ್ಲಿ ಕೆರೆ ಇತ್ತು ಅಂತ ನನಗೆ ಅನ್ನಿಸ್ತಾನೆ ಇಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ. ಆ್ಯಕ್ಚುಲಿ ನೋಡ್ಬೋದು ನೀವು, ತುಂಬಾ ದೊಡ್ಡದಾಗಿತ್ತಂಥ ಕೆರೆ ಇದು. ಬಟ್ ಅಗೇನ್ ಸ್ವಲ್ಪ ದಿನದಲ್ಲಿ, ಅಂದರೆ ಸಮ್ಮರ್ ಸ್ಟಾರ್ಟ್ ಆದ ತಕ್ಷಣ ಮತ್ತೆ ನಮಗೆ ಅದು ನಾರ್ಮಲ್ ಲೇಕ್ ಕಾಣಿಸುತ್ತೆ. ಸೊ ನಿಮಗೂ ಕೂಡ ಈ ಫ್ರೋಝನ್ ಲೇಕ್ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನೊಂದು ಕೆಲವೊಂದು ಫೋಟೋ ಶೂಟ್ನ ಮಾಡಿದ್ದೀನಿ. ಆ ಫೋಟೋಸ್ನ ಈಗ ಮುಂದೆ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡೋದು ಮರಿಬೇಡಿ. ಹಾಗೆ ನೋಡಿ ಲೈಕ್ ಮಾಡೋದು ಕೂಡ ಮರಿಬೇಡಿ. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಆಲ್. ಬಾಯ್. ಸಿ ಇನ್ ದ ನೆಕ್ಸ್ಟ್ ವಿಡಿಯೋ.